ಹೊಟ್ಟೆ ತುಂಬ ಹೋಗಿದೆ ಜಾಗ ಇಲ್ಲ ಕಮಲಿ ತಂಗಿ ಬೆಳಗ್ಗೆ ದಿನ ಯಾರೇ ಬಂದ್ರುವೆ ಕರೆದು ಊಟ ಹಾಕಬೇಕು ಅಂತ ನಮ್ಮವ್ವ ಹೇಳ್ಕೊಟ್ಟವಳೆ ಅದು ಈ ಮನೆ ಸಂಸ್ಕಾರನೋ ಹೌದು ಅತ್ತಕೆಯ ನೀನು ಬಂದ ತಕ್ಷಣ ನಾನು ಏನು ಮಾತಾಡದೆ ಊಟ ಬಡಿಸ್ತೆ ನೀನು ಹೊಟ್ಟೆ ತುಂಬಾ ಊಟ ಮಾಡೋ ತನಕ ಸುಮ್ಕೆನೇ ಇದ್ದೆ ಆದ್ರೆ ಇವಾಗ ಹೇಳ್ತೀನಿ ಕೇಳಿಸ್ಕೋ कमली वन निमिष अज्जी अज्जी ऐनो निन्न पिरुतियिंद करेद्रु ನೀನ್ ಬರಕ್ಕೆ ಮುಂಚೆ ಬರಬೇಕಾ ಬೇಡವಾ ಅಂತ ಒಂದ್ಕಿತ ಯೋಚನೆ ಮಾಡಬೇಕಿತ್ತು ಇರ್ಲಿ ಬಿಡು ಬಂದೆ ಆದ್ರೆ ಇನ್ನು ಯಾಕೆ ಇಲ್ಲೇ ನಿಂತಿದ್ಯಾ ಕಮಲಿ ಮನೆಗೆ ಬಂದವರು ಹೀಗೆಲ್ಲ ಮಾತಾಡಿದ್ರೆ ಬೇಜಾರಾಗುತ್ತಮ್ಮ ತಾತ ನಮ್ಮ ಅತ್ತೆಗೂ ಒಂದು ಮನಸು ಅನ್ನೋದೈತೆ ನಮ್ಮ ಅತ್ತೆ ಮನ ಮನಸ್ನಾಗೆ ಸಾವಿರಾರು ಕನಸೈತೆ ಅವರ ಮಕ್ಕಳ ಜೀವನನ ಹಿಂಗೆ ಕಟ್ಟಬೇಕು ಅನ್ನೋ ಕನಸೈತೆ ಅವರ ಕನಸು ನೀನಲ್ಲ ನಾನು ಅಲ್ಲ ಆದ್ರೆ ನಾನು ಋಷಿ ಸರ್ ಪಿರುತಿ ಮಾಡಿದಕ್ಕೆ ನಮ್ಮ ಪಿರುತಿಗೆ ಬೆಲೆ ಕೊಟ್ಟು ಅವರ ಕನಸನ ಬಲಿ ಕೊಟ್ಟವರೆ ಆದ್ರೆ ನೀನು ರಚನೆಗಿಷ್ಟ ಇಲ್ದೇ ಹೋದ್ರು ಮೋಸ್ತಾಗೆ ತಾಳಿ ಕಟ್ತವನು ನಿನ್ನ ಅವರ ಯಾವತ್ತೂ ಒಪ್ಪಿಕೊಳ್ಳಕಿಲ್ಲ ನಾನು ಒಪ್ಪಿಕೊಳ್ಳಕಿಲ್ಲ ಅಷ್ಟೇ ಯಾಕೆ ಇಡಿ ಸಮಾಜನೇ ಒಪ್ಪಿಕೊಳ್ಳಕಿಲ್ಲ ಮತ್ತೆ ಮತ್ತೆ ನಮ್ಮ ಮನೆಯವರ ಮನಸಿಗೆ ನೋ ಮಾಡಬೇಡ ರಚನಾ ಸಿಕ್ತಳೆ ಅನ್ನೋ ಆಸೆನಾ ಯಾವತ್ತೂ ಮಡಿಕಬೇಡ ಇನ್ನೊಂದು ಕಿತ್ತ ನಮ್ಮ ಮನೆಯವರು ಯಾರ ಕಣ್ಗೂ ನೀನು ಕಾಣಿಸ್ಕೋಬೇಡ ಇಲ್ಲಿಂದ ಹೊರಟೋಗು ನಿನ್ನ ನೋಡ್ತಾ ನಿಂತ್ಕೊಂಡಿದ್ಯಾ ನಿನಗೆ ಏ ಹೇಳಿದ್ದು ಅರ್ಥ ಆಗ್ನಿಲ್ವಾ ನಾನು ಶಂಸು ತಂಗಿಯವ ನಾನು ಇಲ್ಲಿಗೆ ಬೇಕು ಅಂತ ಬರಲಿಲ್ಲ
ಅಜ್ಜಿ ತುಂಬಾ ಒತ್ತಾಯ ಮಾಡಿದ್ರು. ಬರ್ದೇ ಹೋದ್ರೆ ಅವ್ರ ಮಾತಿಗೆ ಬೆಲೆ ಕೊಡದೇ ಇದ್ದಂಗೆ ಆಗುತ್ತೆ ಅಂತ ಬಂದೆ. ಆದ್ರೆ ಇಲ್ಲಿ ಎಲ್ಲರೂ ಇರ್ತಾರೆ ಅಂತ ನನಗೆ ನಿಜ ಗೊತ್ತಿರಲಿಲ್ಲ. ಇನ್ನೊಂದು ವಿಷಯ, ಯಾವತ್ತು ನೀನು ರಚನೆನ ಇನ್ ಮೇಲಿಂದ ಮರಿಬೇಕು ಅಂತ ಹೇಳ್ದು ಅವತ್ತಿಂದ ಅವಳನ್ನ ಮರೆಯಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಇನ್ಯಾವತ್ತು ನನ್ನಿಂದ ಅವಳಿಗಾಗ್ಲಿ ಈ ಮನೆಯವ್ರಿಗಾಗ್ಲಿ ತೊಂದರೆ ಆಗಲ್ಲ. ಹಲೋ, ನಾನು ಅನಿಕಾ ಮಾತಾಡ್ತಿರೋದು. ನನ್ನ ಮೊಬೈಲ್ ರಿಪೇರ್ ಆಯ್ತಾ? ಅದನ್ನೇ ಮಾಡ್ತಿದ್ದೀನಿ ಮೇಡಮ್. ಓಕೆ ಓಕೆ, ಅದ್ರಲ್ಲಿ ಯಾವ ಡೇಟಾನು ಡಿಲೀಟ್ ಆಗಿಲ್ಲ ತಾನೆ? ನಿಮ್ ಮೊಬೈಲ್ ಆನ್ ಆದ್ರಲ್ವಾ ಗೊತ್ತಾಗೋದು? ಡಿಸ್ಪ್ಲೇ ಚೇಂಜ್ ಮಾಡಬೇಕು, ಇನ್ನೂ ಕೆಲಸ ಇದೆ ಮೇಡಮ್. ಓಕೆ, ಆದಷ್ಟು ಬೇಗ ರೆಡಿ ಮಾಡಿಕೊಡಿ ಪ್ಲೀಸ್, ನಂಗೆ ಆ ಫೋನ್ ಬೇಕೇ ಬೇಕು. ಓಕೆ ಮೇಡಮ್. ಓ ಗಾಡ್, ಎಲ್ಲ ಡೇಟಾ ಆ ಫೋನಲ್ಲಿ ಡಿಲೀಟ್ ಆಗದೇ ಇದ್ರೆ ಸಾಕು, ಆವಾಗ ಮಾತ್ರ ಆ ಕಮಲಿಗೆ ಒಂದು ಗತಿ ಕಾಣಿಸ್ಬೋದು. ಕ್ಷಮಿಸ್ಬಿಡು ಕಮಲಿ. ಅತ್ತೆಮ್ಮ ಏನು ಅಂತ ಹೇಳ್ತೀರಾ? ನಾನು ಯಾಕೆ ನಿಮ್ಮನ್ನ ಕ್ಷಮಿಸ್ಬೇಕು? ಇಂಥ ಮಾತೆಲ್ಲ ಆಡಬೇಡಿ ಅತ್ತೆಮ್ಮ. ಇಲ್ಲ ಕಮಲಿ, ಇವತ್ತು ನೀನು ಎಲ್ರಿಗಿಂತ ದೊಡ್ಡವಳಾಗ್ಬಿಟ್ಟೆ. ನೀನು ನನ್ನ ಕ್ಷಮಿಸ್ಲೇಬೇಕು.
ನಿನ್ನನ್ನು ಅರ್ಥ ಮಾಡ್ಕೊಳ್ಳದೆ ನಾನು ತಪ್ಪು ಮಾಡಿಬಿಟ್ಟೆ ಕಮಲಿ. ಇಷ್ಟು ದಿನ ನಿನ್ನನ್ನು ಅರ್ಥ ಮಾಡ್ಕೊಳ್ಳದೆ ನೀನು ಮಾಡೋ ಪ್ರತಿ ಕೆಲಸದಲ್ಲೂ ತಪ್ಪುಗಳನ್ನೇ ಹುಡುಕ್ತಾ ಬಂದೆ. ಆದರೆ ನೀನಿವತ್ತು ನಮ್ಮ ಮನೆತನದ ಮರ್ಯಾದೆನ ಉಳಿಸ್ಬಿಟ್ಟೆ. ನಮ್ಮ ಕುಟುಂಬದ ಮೇಲೆ ನಿನಗಿರೋ ಪ್ರೀತಿ ಅಭಿಮಾನ ಕಾಳಜಿ ಎಂಥದ್ದು ಅಂತ ತೋರಿಸ್ಬಿಟ್ಟೆ. ನಿನ್ನಂಥ ಒಳ್ಳೆ ಸೊಸೆಯನ್ನ ನಿನ್ಸಿ ನೋಯಿಸಿ ನಾನು ತುಂಬ ಚಿಕ್ಕೋಳಾಗ್ಬಿಟ್ಟೆ ಕಮಲಿ. ಈ ದೀಪಾವಳಿ ನಿನ್ನಲ್ಲಿರೋ ಒಳ್ಳೆತನನ ನನಗೆ ಅರ್ಥ ಮಾಡಿಸ್ತು, ನನ್ನಲ್ಲಿರೋ ಕತ್ಲೆನ ಓಡಿಸ್ಬಿಡ್ತು. ಅತ್ತೆಮ್ಮ ಹೂ ಕಮಲಿ, ಇವತ್ತು ಎಲ್ಲರೆದುರು ಹೇಳ್ತಾ ಇದ್ದೀನಿ, ನನ್ನ ಮನಸ್ಸಾರೆ ನಾನು ನಿನ್ನನ್ನು ನನ್ನ ಸೊಸೆ ಅಂತ ಒಪ್ಕೋತೀನಿ. ನೀನು ನಮ್ಮ ಮನೆಗೆ ತಕ್ಕ ಸೊಸೆ, ನನ್ನ ಮಗ ಋಷಿಗೆ ಸರಿಯಾದ ಜೋಡಿ. ನೀನು ನಮ್ಮ ಮನೆಗೆ ಬರೋದಕ್ಕೆ ನಾವೆಲ್ಲರೂ ಪುಣ್ಯ ಮಾಡಿದ್ದೀವಿ ಅಂತ ಅನಿಸ್ತಾ ಇದೆ. ಅಯ್ಯೋ ಅತ್ತೆಮ್ಮ ಹಂಗೆಲ್ಲ ಹೇಳ್ಬೇಡಿ, ನಿಮ್ಮಂಥ ಅತ್ತೆನ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೆ. ಇನ್ಯಾವತ್ತೂ ನಾನು ನಿನ್ನ ಮನಸ್ಸನ್ನು ನೋಯಿಸಲ್ಲ. ಕಮಲಿ ಅನ್ಯಾಯವಾಗಿ ಹೀರೋಯಿನ್ ಆದೆ ಅಲ್ವಾ? ಇದನ್ನೆಲ್ಲ ನಾನು ಸಹಿಸ್ಕೊಂಡಿರೋ ಸೀನೆ ಇಲ್ಲ ಕಣೆ. ನನ್ನ ಮೊಬೈಲ್ ಸರಿಯಾಗಿ ಆಮೇಲೆ ಇದೆ ನಿನಗೆ. ನೀನು ಬರಕ್ಕೂ ಮುಂಚೆ ಬರ್ಬೇಕಾ ಬೇಡವಾ ಅಂತ ಒಂದ್ಕಿತ ಯೋಚನೆ ಮಾಡ್ಬೇಕಿತ್ತು. ಮತ್ತೆ ಮತ್ತೆ ನಮ್ಮ ಮನೆಯವ್ರ ಮನಸ್ಸಿಗೆ ನೋವು ಮಾಡ್ಬೇಡ. ರಚನಾ ಸಿಗ್ತಾಳೆ ಅನ್ನೋ ಆಸೆನ ಯಾವತ್ತೂ ಮಡಿಕೋಬೇಡ. ಇನ್ನೊಂದ್ಕಿತ ನಮ್ಮ ಮನೆಯವ್ರು ಯಾರ ಕಣ್ಗೂ ನೀನ್ ಕಾಣಿಸ್ಕೋಬೇಡ. ಇಲ್ಲಿಂದ ಹೊರಟೋಗು. ಸಮಾಧಾನ ಮಾಡ್ಕೊಂಬ. ಹೆಂಗ್ ಸಮಾಧಾನ ಮಾಡ್ಕೊಳ್ಳಿ ಮಾವ? ನನ್ನ ರಚ್ಚು ಇನ್ಯಾವತ್ತು ನನಗ್ ಸಿಗಲ್ಲ ಅಂತ ನನ್ನ ತಂಗಿನ ಹೇಳ್ಬಿಟ್ಲು. ಇನ್ಯಾವತ್ತು ಅವಳಗ್ ಮುಖನು ತೋರಿಸ್ಬಾರ್ದಂತ ಇದೆಲ್ಲ ಕೇಳಿಸ್ಕೊಂಡು ಹೆಂಗ್ ಸಹಿಸ್ಕೊಳ್ಳಿ ಮಾವ? ಕಳ್ಳ ಆಗಿದ್ದ ನಾನು, ರಚನೆಗೋಸ್ಕರ ಎಲ್ಲನೂ ಬಿಟ್ಟು ಒಳ್ಳೆ ಮನುಷ್ಯಾಗಿ ಬದಲಾದೆ. ಆದ್ರೆ ಈಗ ರಚ್ಚನ್ನ ಬಿಡೋ ಪರಿಸ್ಥಿತಿ ಬಂತಲ್ಲ ಮಾವ, ಯಾಕ ದೇವ್ರು ನನಗಿಂತ ಶಿಕ್ಷೆ ಕೊಡ್ತಿದ್ದಾನ? ನಾವ್ ಯಾರನ್ನ ತುಂಬಾ ಪ್ರೀತಿಸ್ತೀವೋ ಜೀವನ ಪೂರ್ತಿ ಅವರಿಂದನೇ ದೂರ ಇರ್ಬೇಕು ಅಂದ್ರೆ ಹೆಂಗೆ ಮಾವ? ಯಾವ ನ್ಯಾಯ ಇದು? ಸಮಾಧಾನ ಮಾಡ್ಕೊಂಬ. ಆ ದೇವ್ರು ಯಾವಾಗ್ಲೂ ಒಳ್ಳೆಯವ್ರಿಗೆ ದುಃಖ ಕೊಡೋದು, ಕೆಟ್ಟದನ್ನೇ ಮಾಡೋ ಪಾಪ ಪ್ರಜ್ಞೆ ಇಲ್ದಿರೋ ಜನಗಳಿಗೆ ದುಃಖ ಹೇಗಾಗತ್ತೆ? ಯಾವಾಗ್ಲೂ ಒಳ್ಳೆ ಮನಸ್ಸಿರೋರ್ಗೇನೆ ದುಃಖ ಅಂಟೋದು ಕಾಡೋದು. ಖಲೀಲ್ ಗಿಬ್ರಾನ್ ಹೇಳ್ತಾನೆ,
ಸುಖ ನಿನ್ ಜೊತೆಲಿ ಕೂತು ಊಟ ಮಾಡ್ತಿದೆ ಅಂದ್ರೆ ದುಃಖ ರೂಮ್ ಅಲ್ಲಿ ನಿನಗೋಸ್ಕರ ಕಾಯ್ತಿದೆ ಅಂತ ಅದರರ್ಥ ಸುಖ ದುಃಖ ಇವೆರಡಕ್ಕೂ ಹೆಚ್ಚು ಅಂತರ ಇಲ್ಲ ಈಗ ನಿನ್ ಜೊತೆ ಸುಖ ಇದ್ರೆ ನಿನ್ ಕೆಲವೇ ಕ್ಷಣದಲ್ಲಿ ದುಃಖ ನಿನ್ ಜೊತೆಲಿ ಇರುತ್ತೆ ಜಗತ್ತಲ್ಲಿ ಯಾವುದು ಶಾಶ್ವತ ಅಲ್ಲ ಅಮ್ಮರ್ ಕತ್ತಲ ಕಳೆದ ಮೇಲೆ ಬೆಳಕು ಮೂಡಲೇಬೇಕು ಈಗ ನಿನ್ನನ್ನು ಕಾಡ್ತಾ ಇರೋ ದುಃಖ ಬೇಗ ಮಾಸಿ ನಿನ್ನ ಜೀವನದಲ್ಲೂ ಖುಷಿಯಾದ ದಿನಗಳು ಆದಷ್ಟು ಬೇಗ ಬರುತ್ತೆ ಐ ಆಮ್ ಶೂರ್ ಆದ್ರೆ ಮಾವ ರಚನಾ ಅಮರ್ ನಿನ್ನ ಪ್ರೀತಿ ಪವಿತ್ರವಾದ್ದು ನಿನಗೆ ನಿನ್ನ ರಚನಾ ಖಂಡಿತ ಸಿಕ್ಕೇ ಸಿಗ್ತಾಳೆ ಪ್ರೀತಿ ಸಿಗೋ ದಾರಿಲಿ ನೂರಾರು ಅಡೆತಡೆಗಳು ಇರುತ್ತೆ ಅಂತ ಹೇಳ್ತಾರೆ ಇವೆಲ್ಲ ಅದೇ ಅಂತ ಅನ್ಕೋ ಆದಷ್ಟು ಬೇಗ ಇದನ್ನೆಲ್ಲ ದಾಟ್ಕೊಂಡು ನೀನು ನಿನ್ನ ಪ್ರೀತಿನ ಪಡಿತೀಯ ಆ ನಂಬಿಕೆ ನನಗಿದೆ ಕಣಪ್ಪ ಶೂ ಆಲ್ ದಿ ಬೆಸ್ಟ್ ಆಲ್ವೇಸ್ ನಾನು ನಿನ್ನ ಜೊತೆಲಿ ಇದ್ದೇ ಇರ್ತೇನೆ ಥ್ಯಾಂಕ್ಸ್ ಮಾವ ಗಾಡ್ ಬ್ಲೆಸ್ ಯು ಗಾಡ್ ಬ್ಲೆಸ್ ಯು ಕೂಲ್ ಹುಷಾರಾಗಿ ಮನೆಗೆ ಹೋಗು ಓಕೆ ಟೇಕ್ ಕೇರ್ ಅಜಯ್ ಶಾ ಸರ್ ಆ ಬ್ಲ್ಯಾಕ್ ಜಾಕೆಟ್ ಹಾಕೊಂಡಿದ್ದಲ್ಲ ಅವನು ಕರ್ಕೊಂಬನೆ ಸರಿ ಸರ್ ಹೇಯ್ ನೀನು ಬರಲಿ ಸರ್ ನಾನಾ ಯಾಕೆ ಸರ್ ಹೇಳ್ತೀನಿ ಬರ ನಿಖಿಲ್ ಸರ್ ಅಪ್ಪ ಅಮ್ಮ ಏನ್ ಮಾಡ್ತಾರೆ ಸರ್ ಅಪ್ಪ ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಾರೆ ಅಮ್ಮ ಟೀಚರು ಸರ್ ಮನೆಯಲ್ಲಿ ಮೂರು ಜನನಾ ನನಗೆ ತಂಗಿನೂ ಇದ್ದಾಳೆ ಸರ್ ದೀಪಾವಳಿಗೆ ಇಂಥ ಉಡುಗೊರೆ ಸಿಗ್ತೈತೆ ಅಂತ ಅನ್ಕೊಂಡೇ ಇರ್ಲಿಲ್ಲ ಹೌದು ಕಮಲಿ ಅವರೇ ಈ ದೀಪಾವಳಿಗೆ ನೀವು ನನ್ನ ಹೆಂಡತಿಯಾಗಿ ಬರ್ತೀರಾ ಅಂತ ನಾ ಅನ್ಕೊಂಡೇ ಇರ್ಲಿಲ್ಲ ಅಯ್ಯೋ ರಿಷಿ ಸರ್ ಬರೀ ಇದಾಯ್ತು ನನ್ ಸ್ಯಾನೆ ಕೆಲಸ ಐತೆ ತಾನೆ ಬಿಡಿ